ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ಗುರುವಾರ, ಗಂಟೆ ಸುಮಾರು 9:30 ಆಗ್ತಾ ಇದೆ. ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ, ಕೇಳ್ಗಡೆ ಇದ್ದೀನಿ, ಬಟ್ಟೆ ತೊಳೆಯೋದಕ್ಕೆ ಅಂತ ಬಂದಿದ್ದೆ. ಅಷ್ಟರಲ್ಲಾಗಲೇ ಕಸದ ಗಾಡಿಯವ್ರದ್ದು ಸೌಂಡ್ ಕೇಳ್ತಾ ಇತ್ತು. ಸರಿ ಅಂತ ಕಸದ ಬಕೆಟನ್ನು ಮೇಲ್ಗಡೆಯಿಂದ ತಂದೆ. ಆಮೇಲೆ ಸೌಂಡ್ ಕೇಳೋದು ಸ್ವಲ್ಪ ಸ್ಟಾಪ್ ಆಯಿತು, ಹಾಗಾಗಿ ಬಟ್ಟೆ ತೊಳಿತಾ ಇದ್ದೀನಿ. ಅಕ್ಕ ಕೂಡ ಇದ್ದಾರೆ. ಅಷ್ಟರಲ್ಲಾಗಲೇ ಕಸದ ಗಾಡಿಯವರು ಕೂಡ ಬಂದರು. ಅಕ್ಕ ತಂಗಿ ಇಬ್ಬರು ಕೂಡ ಹೋಗಿದ್ವಿ ಇವತ್ತು ಕಸ ಕೊಡೋದಕ್ಕೆ. ಕಸ ಕೊಟ್ಟು ಬಂದ್ವಿ. ಜೋರಾಗಿ ಹಾಡಾಕೊಂಡು ಬರ್ತಾರೆ, ಹಾಗಾಗಿ ಕಸದ ಗಾಡಿಯವರು ಬಂದಿದ್ದು ನಮಗೆ ಗೊತ್ತಾಗತ್ತೆ. ನಾನಿಲ್ಲಿ ಶಾರದತ್ತೆ ಮನೆ ಹತ್ರ ಹೋಗಿದ್ದೆ. ಒಂದೆರಡು ಗರಟೆ ಇತ್ತು, ಅವರು ಹಂಡಿ ಒಲೆಗೆ ಹಾಕ್ತಾರೆ, ಹಾಗಾಗಿ ಕೊಟ್ಬಿಟ್ಟು ಬರೋಣ ಅಂತ ಹೋಗಿದ್ದೆ. ನಮ್ಮ ಅಜ್ಜಿ ಕೂಡ ಹೊರಗಡೆ ಕೂತ್ಕೊಂಡಿದ್ರು, ಹಾಗೆ ನಮ್ಮ ಅಜ್ಜಿ ಜೊತೆ ಮಾತಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರ ಅಜ್ಜಿನ ತುಂಬ ವೀಡಿಯೋಸಲ್ಲೆಲ್ಲ ನೋಡಿದ್ದೀರಿ. ಇವಾಗ ಅವ್ರ ಹತ್ರ ಓಡಾಡೋದಕ್ಕಾಗೋದಿಲ್ಲ, ವಯಸ್ಸಾಯ್ತಲ್ವಾ, ಹಾಗಾಗಿ ಮನೆ ಒಳಗಡೆ ಅಷ್ಟೇ ಸ್ನೇಹಿತರೆ, ಹೊರಗಡೆ ಎಲ್ಲ ಬರೋದಿಲ್ಲ ಇವಾಗ. ನಾನಿಲ್ಲಿ ಸಾಂಬಾರು ಮಾಡ್ತಾ ಇದ್ದೀನಿ. ಮೊದಲಿಗೆ ತೊಗರಿಬೇಳೆನ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ತೊಗರಿಬೇಳೆ ಮತ್ತು ಈರುಳ್ಳಿ ಎರಡು ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಇವಾಗ ಒಂದು ಟೊಮೆಟೊ, ಒಂದೆರಡು ಆಲೂಗಡ್ಡೆನ ಕಟ್ ಮಾಡಿಬಿಟ್ಟು ಇದ್ರ ಜೊತೆನೇ ಸೇರಿಸಿದ್ದೀನಿ. ಆಲೂಗಡ್ಡೆ ಟೊಮೆಟೊ ಎರಡೂ ಕೂಡ ಚೆನ್ನಾಗಿ ಬೇಯಬೇಕು. ಇವಾಗ ಸಾಂಬಾರು ಪೌಡರ್ ಹಾಕಿಬಿಟ್ಟು ಸಾಂಬಾರು ಮಾಡ್ತಾ ಇದ್ದೀನಿ ಇವತ್ತು. ನಮ್ಮನೆಯವ್ರಿಗೆ ತುಂಬ ಇಷ್ಟ ಈ ಸಾಂಬಾರು ಅಂತಂದರೆ. ಸ್ವಲ್ಪ ಹುಣಸೆ ಹಣ್ಣನ್ನು ತೆಗೆದುಕೊಂಡಿದ್ದೀನಿ, ಸ್ವಲ್ಪ ನೀರು ಹಾಕಿಬಿಟ್ಟು ತೊಳೆದು ನೀರನ್ನು ಚೆಲ್ಲಿದ್ದೀನಿ. ಇನ್ನು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಹುಣಸೆ ಹಣ್ಣನ್ನು ನೆನೆಯೋದಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆ ಸಾಂಬಾರು ಪೌಡರ್ ಕೂಡ ಹಾಕ್ತಾ ಇದ್ದೀನಿ, ಒಂದು 2 ಸ್ಪೂನ್ನಷ್ಟು. ನಾನಿವತ್ತು ಸ್ಪರ್ಶ ಅವ್ರದ್ದು ಸಾಂಬಾರು ಪೌಡರನ್ನು ಹಾಕ್ತಾ ಇರೋದು. ಇವಾಗ ಗಂಟುಗಳು ಇಲ್ಲದೆ ಇರೋ ಹಾಗೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹುಣಸೆ ಹಣ್ಣು ಮತ್ತು ಸಾಂಬಾರು ಪೌಡರ್ ಎರಡೇ ಹಾಕಿರೋದು. ಇಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ ಹಾಕಿದ್ದೆ, ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿದ್ದೆ, ಹಾಗೆ ಅದ್ರ ಜೊತೆ ಒಗ್ಗರಣೆ ಸೊಪ್ಪು ಕರಿಬೇವನ್ನು ಹಾಕಿದ್ದೀನಿ. ಇವಾಗ ನಾನು ಆವಾಗಲೇ ರೆಡಿ ಮಾಡಿಟ್ಟಿದ್ದೆ ನೋಡಿ, ಹುಣಸೆ ಹಣ್ಣು ಮತ್ತು ಸಾಂಬಾರು ಪೌಡರ್ ಹಾಕಿಬಿಟ್ಟು ಮಿಕ್ಸ್ ಮಾಡಿಟ್ಟಿದ್ದೆ ಅಲ್ವಾ ನೀರಲ್ಲಿ, ಅದನ್ನು ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಒಗ್ಗರಣೆನಲ್ಲೇ ಕುದಿಬೇಕು, ಅದ್ರ ಘಾಟೆಲ್ಲ ಹೋಗಲಿ ಅಂತ. ಸ್ವಲ್ಪ ಕುದ್ದಿದ ನಂತರ ನಾನಿಲ್ಲಿ ಈ ತೊಗರಿಬೇಳೆ ಎಲ್ಲ ಬೇಯಿಸಿದ್ದಲ್ವಾ ಅದ್ರ ಜೊತೆ ಸೇರಿಸಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು, ಚೆನ್ನಾಗಿ ಒಂದು 10 ನಿಮಿಷ ಕುದಿಸ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೆ, ಹಾಗೆ ಸ್ವಲ್ಪ ಸಕ್ಕರೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಿಹಿ ಕೂಡ ಆ್ಯಡ್ ಮಾಡಬೇಕು, ಸಕ್ಕರೆ ಬದಲಿಗೆ ಬೆಲ್ಲ ಕೂಡ ಹಾಕ್ಬೋದು. ಇಡ್ಲಿ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಮ್ಮ ಮನೆಯವರಿಗೆ ಇಡ್ಲಿ ಜೊತೆ, ರೈಸ್ ಜೊತೆ, ಎಲ್ಲದ್ರ ಜೊತೆನೂ ಈ ಸಾಂಬಾರನ್ನು ತಿನ್ನೋದು ಇಷ್ಟ. ನಮ್ಮ ಮನೆಯವರು ಇವತ್ತು ಸ್ವಲ್ಪ ಬೇಗನೆ ಬಂದಿದ್ದರು, ಫ್ರಿಜ್ ಹಾಳಾಗಿದೆ ಅಂತ ಹೇಳಿಬಿಟ್ಟು ರಿಪೇರಿಗೆ ಕರೆದಿದ್ದಾರೆ ಒಬ್ಬರನ್ನು, ಬರ್ತಾರೆ. ಅಷ್ಟರಲ್ಲಾಗಲೇ ಮನೆ ಮುಂದ್ಗಡೆ ಹಾವು ನೋಡಿ ಸ್ನೇಹಿತರೆ, ನಾನು ಇವತ್ತು ತುಂಬ ಸೆಕೆ ಅಂತ ಮೇನ್ ಡೋರನ್ನು ಓಪನ್ ಇಟ್ಬಿಟ್ಟು ರೂಮಲ್ಲಿ ಕೂತಿದ್ದೆ, ಅಡುಗೆ ಎಲ್ಲ ಮುಗೀತು ಅಂತ. ಯಾಕೋ ಹೊರಗಡೆ ಬರ್ತೀನಿ, ನೋಡಿದ್ರೆ ಹಾವು. ಈ ಹಾವು ತುಂಬ ಡೇಂಜರ್ ಅಂತ ಎಲ್ಲರೂ ಹೇಳ್ತಾರೆ. ನಮ್ಮ ಕಡೆ ಇದಕ್ಕೆ ಬಳ್ಗಂಡ್ಗ ಅಂತ ಕರಿತೀವಿ ಸ್ನೇಹಿತರೆ. ಕಚ್ಚಿದ್ರೆ ಮಾತ್ರ ಔಷಧಿ ಇಲ್ಲ ಅಂತಲೂ ಹೇಳ್ತಾರೆ. ನೋಡಿ ನನಗಂತೂ ಶಾಕ್ ಆಯಿತು ಸ್ನೇಹಿತರೆ, ಹೇಗೆ ಬಂತಿದ್ದು ಅಂತ. ತುಂಬ ಜನ ಹೇಳ್ತಾರೆ ಹಾವು ಯಾವುದೇ ಹಾವಾಗಿರ್ಬೋದು ಈ ರೀತಿ ಟೈಲ್ಸ್ ಮೇಲೆ ನಯಾಸಿರುವಂತಹ ನೆಲದ ಮೇಲೆ ಅದ್ರ ಹತ್ರ ಹರಿಯೋದಕ್ಕಾಗೋದಿಲ್ವಂತೆ, ಎಲ್ಲಿಂದ ಬಂತಿದ್ದು ಅಂತ. ಇಲ್ಲೇ ಮೇಲ್ಗಡೆ ಮರ ಇದೆ, ಮರದ ಮೇಲಿಂದ ಬಿತ್ತೋ ಏನೋ ಅದು. ನನಗನ್ಸುತ್ತೆ ಅದು ಮರದ ಮೇಲಿಂದ ಬಿತ್ತು, ಆಮೇಲೆ ಅದಕ್ಕೆ ಹೋಗೋದಕ್ಕಾಗಿಲ್ಲ ಸ್ನೇಹಿತರೆ, ಹಾಗಾಗಿ ಇಲ್ಲೇ ಇದೆ. ಎಷ್ಟು ಓಡಿಸಿದ್ರೂ ಕೂಡ ಅದು ಹಂದಾಡ್ತಾ ಇರಲಿಲ್ಲ, ಅಂದರೆ ಅದ್ರ ಹತ್ರ ಹೋಗೋದಕ್ಕಾಗ್ತಾ ಇರಲಿಲ್ಲ. ನಾನಂತೂ ಫುಲ್ ಹೆದರುಕೊಂಡಿದ್ದೆ. ನಮ್ಮ ಮನೆಯವ್ರು ಇದ್ದಿದ್ದಕ್ಕೆ ಸರಿ ಹೋಯಿತು ಸ್ನೇಹಿತರೆ, ಅದು ಬೇರೆ ಮನೆ ಮುಂದ್ಗಡೆನೇ ಇತ್ತಲ್ವಾ, ಹೊರಗಡೆ ಹೋಗೋದಕ್ಕೂ ಆಗ್ತಾ ಇರಲಿಲ್ಲ. ನಾನಿಲ್ಲಿ ಊಟಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನನಗಲ್ಲ ಇದು, ನಮ್ಮನೆಯವ್ರ ಅಜ್ಜಿಗೆ, ಅವರಿಗೆ ಇವತ್ತು ನನ್ನ ಕೈ ರುಚಿ ನೋಡಬೇಕಂತೆ. ನನ್ನ ಹತ್ರ ಕೇಳ್ತಾ ಇದ್ರು ಏನು ಸಾಂಬಾರು ಮಾಡ್ತೀಯಾ ಅಂತ. ಇವತ್ತು ತರಕಾರಿ ಏನೂ ಇಲ್ಲ, ಸಾಂಬಾರು ಪೌಡರ್ ಹಾಕಿ ಸಾಂಬಾರು ಮಾಡ್ತಾ ಇದ್ದೀನಿ ಅಂತ. ಏನೇ ಸಾಂಬಾರು ಮಾಡಿದ್ರೂ ಸ್ವಲ್ಪ ಕೊಡು ಅಂತ ಹೇಳಿದ್ರು. ಸರಿ ಇವತ್ತು ನಾನು ಊಟ ತರ್ತೀನಿ ಅಂತ ತೊಗೊಂಡೋಗಿದ್ದೆ. ಸ್ವಲ್ಪ ಪಾಯಸ, ಹಾಗೆ ಸ್ವಲ್ಪ ಸಾಂಬಾರು, ಅನ್ನ, ಕುಡಿಯೋದಕ್ಕೆ ರಾಗಿ ಗಂಜಿ, ಉಪ್ಪಿನಕಾಯಿ ಹಪ್ಪಳ, ಇಷ್ಟು ತೊಗೊಂಡು ಹೋಗಿದ್ದೆ. ಇವಾಗ ಅವ್ರ ಹತ್ರ ಊಟ ಎಲ್ಲ ಜಾಸ್ತಿ ಮಾಡೋದಕ್ಕಾಗೋದಿಲ್ಲ. ನಾನು ತೊಗೊಂಡು ಹೋಗಿದ್ರಲ್ಲಿ ಒಂದು ಅಷ್ಟು ಅನ್ನನೂ ಊಟ ಮಾಡಲಿಲ್ಲ, ಸ್ವಲ್ಪ ಊಟ ಮಾಡಿದ್ರು.
ನಾನೇ ಊಟ ಮಾಡಿಸಿ ಕೊಟ್ಟು ಬಂದಿದ್ದೀನಿ. ಹಾಗೆ ಕೊಟ್ಟರೆ ಒಂದೆರಡು ತುತ್ತು ತಿಂದು ಅಲ್ಲೇ ಇಟ್ಬಿಡ್ತಾರೆ. ಹಾಗಾಗಿ ನಾನೇ ಊಟ ಮಾಡಿಸಿ ಕೊಟ್ಬಿಟ್ಟು ಬಂದು ಆಯಿಗೆ ಹೇಳ್ತಾ ಇದ್ದೆ, ನಾನೇ ಊಟ ಮಾಡಿಸಿ ಕೊಟ್ಟು ಬಂದೆ ಅಂತ ಅಮ್ಮಂಗೆ. ನಮ್ಮ ಮನೆಯವರು ಹಾವನ್ನ ಓಡಿಸಿದ್ರು ನಾನು ಹೋಗುವಷ್ಟರಲ್ಲಿ ಅಮ್ಮನ ಮನೆಗೆ ಕೇಳ್ಕಡೆ. ಆಯಿ ಇಲ್ಲೆಲ್ಲ ನೆಲ ಒರೆಸ್ಬಿಟ್ಟು ಹೋಗಿದ್ದಾರೆ, ನಾನು ಅಜ್ಜಿಗೆ ಊಟ ತೊಗೊಂಡು ಹೋಗಿದ್ದೆ ಅಲ್ವಾ, ಹಾಗಾಗಿ ನಾನು ಕೇಳ್ತಾ ಇದ್ದೆ ಇಲ್ಲೆಲ್ಲ ಆಯಿ ಕ್ಲೀನ್ ಮಾಡಿದ್ರ ಅಂತ. ನಾನು ಹೇಳಿದ್ದೆ ನಾನು ಬಂದ್ಬಿಟ್ಟು ಕ್ಲೀನ್ ಮಾಡ್ತೀನಿ ಅಂತ. ನಮ್ಮ ಮನೆಯವ್ರ ಸರ್ಕಸ್ ನೋಡಿ, ಇಲ್ಲಿ ಫ್ರಿಡ್ಜ್ ರಿಪೇರಿಗೆ ರಾಜೇಶ್ ಅಣ್ಣಂಗೆ ಹೇಳಿದರು, ಫೋನ್ ಮಾಡಿಬಿಟ್ಟು ಅವರಿಗೆ ಕಾಟ ಕೊಡ್ತಾ ಇದ್ದಾರೆ, ಬೇಗ ಬಾ ಬೇಗ ಬಾ ಅಂತ. ಇವರು ಬಂದುಬಿಟ್ಟು ವೇಟ್ ಮಾಡ್ತಾಯಿದ್ರು. ಹಾಗಾಗಿ ಇವರು ನಮ್ಮ ಮನೆಯವರ ಫ್ರೆಂಡ್ ಕೂಡ ಹೌದು ಸ್ನೇಹಿತರೆ. ಲಾಸ್ಟ್ ಟೈಮ್ ನಾವು ಒಮ್ಮೆ ಇವ್ರ ಮನೆಗೆ ಹೋಗಿದ್ವಿ, ಇವರು ಕೂಡ ನಮ್ಮ ಮನೆಗೆ ಬಂದಿದ್ದರು ಗಣೇಶ ಹಬ್ಬದ ಟೈಮ್ನಲ್ಲಿ ಲಾಸ್ಟ್ ಇಯರ್. ಫ್ರಿಜ್ಜು ತುಂಬ ದಿನದಿಂದ ಹಾಳಾಗಿತ್ತು, ಆನ್ ಆಗ್ತಾ ಇತ್ತು, ಸ್ವಲ್ಪ ಹೊತ್ತಿಗೆ ಫ್ರಿಜ್ಜು ಸೌಂಡ್ ಕೇಳಿಸ್ತಾನೆ ಇರಲಿಲ್ಲ, ಹಾಗೆ ಆಫ್ ಆಗಿ ಹೋಗ್ತಾ ಇತ್ತು. ಫ್ರಿಜ್ ಒಳಗಡೆ ಲೈಟ್ ಬರ್ತಾ ಇತ್ತು, ಏನಾಗಿತ್ತು ಅಂತ ಗೊತ್ತಾಗಿರಲಿಲ್ಲ. ಕೆಲವೊಂದು ಬಾರಿ ಫ್ರಿಜ್ಜನ್ನು ಆನ್ ಮಾಡಿದ್ರೆ ಅದು ಕೋಲ್ಡೇ ಆಗ್ತಾ ಇರಲಿಲ್ಲ, ಹಾಗಾಗಿ ನಮ್ಮನೆಯವರು ನೋಡಿದ್ರು ಒಂದು ಎರಡು ಮೂರು ಬಾರಿ, ಇಲ್ಲ ಇವರಿಗೇನೆ ಕರೀಸ್ತೀನಿ ಅಂತ ಆಮೇಲೆ ಕರೀಸಿದ್ರು. ಆಮೇಲೆ ಅಣ್ಣ ಹೇಳ್ತಾ ಇದ್ರು ರೀಲೇ ಹೋಗಿತ್ತು, ಇನ್ನೂ ಒಂದು ಸ್ವಲ್ಪ ದಿನ ನೀವು ಹಾಗೆ ಯೂಸ್ ಮಾಡಿದ್ರೆ ಇನ್ನು ಫ್ರಿಡ್ಜಲ್ಲಿರುವಂತಹ ಒಂದು ದೊಡ್ಡ ಪಾರ್ಟ್ಸೇ ಹೋಗ್ತಾ ಇತ್ತು, ತುಂಬ ಖರ್ಚು ಬರ್ತಾ ಇತ್ತು ಅಂತ ಹೇಳ್ತಾ ಇದ್ರು. ಹೀಗೆ ಇದನ್ನು ಉಪಯೋಗಿಸ್ತಾ ಇದ್ರೆ ಮತ್ತೆ ರಿಪೇರಿಗೆ ಕರೆದಿಲ್ಲ ಅಂತಂದರೆ ಕಾಂಪ್ರೆಸರ್ ಹೋಗ್ತಾ ಇತ್ತು, ತುಂಬ ಖರ್ಚು ಬರ್ತಾ ಇತ್ತು ಅಂತ ಹೇಳ್ತಾ ಇದ್ರು ಅಣ್ಣ. ಫ್ರಿಡ್ಜ್ಗೆ ರೀಲೇ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಮಾತಾಡ್ತಾ ಇದ್ರು, ಟೆಸ್ಟ್ಗಿಟ್ಟಿದ್ರು. ಅಷ್ಟರಲ್ಲಾಗಲೇ ಹೊಂಗನಸು ಧಾರಾವಾಹಿ ಕೂಡ ಬರ್ತಾ ಇತ್ತು. ಹೊಂಗನಸು ಧಾರಾವಾಹಿ ನೋಡ್ತಾ ಇದ್ದೀನಿ ಸುವರ್ಣದಲ್ಲಿ ನಾನು, ಒಂದೂವರೆಯಿಂದ ಎರಡೂವರೆವರೆಗೂ ಇರುತ್ತೆ ಸ್ನೇಹಿತರೆ, ಒನ್ ಅವರ್. ಹಾಗೆ ಅವ್ರ ಮಿಸ್ಸಸ್ ಕೂಡ ಕಾಲ್ ಮಾಡಿದ್ರು, ನಾನು ಅವ್ರ ಜೊತೆ ಮಾತಾಡ್ತಾ ಇದ್ದೆ, ಟೀ ಮಾಡಿಕೊಟ್ಟಿದ್ದೆ, ನಮ್ಮ ಮನೆಯವರು ತಂದುಕೊಟ್ರು. ಅವ್ರ ಮಿಸ್ಸಸ್ ಕೂಡ ನನ್ನ ಎಲ್ಲ ವೀಡಿಯೋಸನ್ನು ಕೂಡ ನೋಡ್ತಾರೆ. ಇಷ್ಟೆಲ್ಲ ಟೀ ಬೇಡ, ಸ್ವಲ್ಪ ಸಾಕು ಅಂತ ಹೇಳ್ತಾ ಇದ್ರು. ಹಾಗೆ ಟೀ ಎಲ್ಲ ಕುಡಿತಾ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತಿದ್ರು. ಇವಾಗ ನಮ್ಮನೆಯವರು ದುಡ್ಡು ಕೊಡ್ತಾ ಇದ್ದಾರೆ, ಫ್ರಿಡ್ಜ್ಗೆ ರೀಲೇ ಹಾಕಿದ್ರಲ್ವಾ, ಹಾಗಾಗಿ ಸರ್ವಿಸ್ ಚಾರ್ಜನ್ನು ತೊಗೊಂಡಿಲ್ಲ ಅಣ್ಣ. ಫ್ರಿಡ್ಜ್ಗೆ ಐಟಮ್ ಹಾಕಿದ್ರಲ್ವಾ ಅದರ ಅಮೌಂಟ್ ಮಾತ್ರ ತೊಗೊಂಡಿತ್ತು. ಇವರು ವಾಷಿಂಗ್ ಮಷೀನು ಹಾಗೆಯೇ ಫ್ರಿಡ್ಜು, ಎ ಸಿ, ಓವನ್ನು ಇದೆಲ್ಲ ರಿಪೇರಿ ಮಾಡ್ತಾರೆ. ಅಷ್ಟರಲ್ಲಾಗಲೇ ಊಟದ ಟೈಮ್ ಆಗಿತ್ತಲ್ವಾ, ಧಾರಾವಾಹಿ ಕೂಡ ಬರ್ತಾ ಇತ್ತು, ಹಾಗಾಗಿ ನಾನು ಇಲ್ಲೇ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀನಿ. ಇವಾಗ ತಾನೇ ಊಟ ಆಯಿತು, ಊಟ ಮುಗಿಸಿ ಕೂತ್ಕೊಂಡಿದ್ದೀನಿ. ಗಂಟೆ ಸುಮಾರು 3 ಆಗ್ತಾ ಇದೆ, ತುಂಬ ದಿನಗಳಾಯಿತು ಮಧ್ಯಾಹ್ನ ನಿದ್ರೆ ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಇವತ್ತು ಮಧ್ಯಾಹ್ನ ಏನೂ ಕೂಡ ಕೆಲಸ ಇಲ್ಲ, ಒಂದು ಅರ್ಧ ಗಂಟೆ ನಿದ್ರೆ ಮಾಡೋಣ ಅಂತ ಕೂತಿದ್ದೀನಿ. ನಿನ್ನೆಲ್ಲ ರೆಸಿಪಿ ಚಾನಲ್ಗೆ ವಿಡಿಯೋ ಮಾಡೋಣ ಅಂತ ಹೇಳಿಬಿಟ್ಟು ನಿನ್ನೆಲ್ಲ ಟೈಮ್ ಹೋಯಿತು, ಆದರೆ ವಿಡಿಯೋ ಮಾಡೋದಕ್ಕಾಗಿಲ್ಲ, ನಿನ್ನೆ ದಿನ ಸರಿಯಾಗಿ ಬಂದಿರಲಿಲ್ಲ. ಇವತ್ತು ಊಟಕ್ಕೆ ಸ್ವಲ್ಪ ಲೇಟ್ ಆಯಿತು, ಯಾಕೆಂತಂದರೆ ಫ್ರಿಡ್ಜ್ ರಿಪೇರಿ ಮಾಡೋದಕ್ಕೆ ಬಂದಿದ್ರು. ಹಾಗಾಗಿ ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ವ್ಲಾಗನ್ನು ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಮಧ್ಯಾಹ್ನ ಒಂದು ರೌಂಡ್ ನಿದ್ರೆ ಎಲ್ಲ ಮುಗಿಸಿ ನಾನು ಬಟ್ಟೆನ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಮಧ್ಯಾಹ್ನದ ಹೊತ್ತು ನಿದ್ರೆ ಮಾಡಿದ್ರೆ ಒಂದು ರೀತಿ ಆಳಸಿ ಸ್ನೇಹಿತರೆ, ಆಮೇಲೆ ಏನೂ ಕೆಲಸ ಮಾಡೋದಕ್ಕೆ ಮನಸ್ಸಾಗೋದಿಲ್ಲ. ಇವತ್ತು ನಾನು ಹಾಕ್ಕೊಂಡಿದ್ದಂತಹ ಕುರ್ತಾ ನೋಡಿಬಿಟ್ಟು ಲಾಸ್ಟ್ ವಿಡಿಯೋಗೆ ಕಮೆಂಟ್ ಮಾಡಿದ್ರು ಒಂದಿಬ್ಬರು ಮೂರು ಜನ, ಈ ಕುರ್ತಾನ ಎಲ್ಲಿ ತೊಗೊಂಡಿದ್ದು ವಿದ್ಯಾ ಅಂತ. ಇದನ್ನು ಖುಷಿ ಸೆಲೆಕ್ಷನ್ನಲ್ಲಿ ನಾನು ತೊಗೊಂಡಿದ್ದು, ಏನಿಲ್ಲ ಅಂತಂದ್ರೂ 1.5-2 ವರ್ಷ ಆಯಿತು. ಹಾಗೆ ನಾನು ಇವಾಗ ಒಂದು ರೌಂಡ್ ಕಸ ಹೊಡಿತಾ ಇದ್ದೀನಿ, ಸಂಜೆ ಒಮ್ಮೆ 6 ಗಂಟೆ ಒಳಗಡೆ ಕಸ ತೆಗಿತೀನಿ ನಾನು. ಸಂಜೆ ನಂತರ ಹಾಗೆ ಒಂದೊಂದೇ ಕೆಲಸಗಳಿರುತ್ತೆ ನನಗೆ, ಟಬ್ಬಲ್ಲಿರುವಂತಹ ಪಾತ್ರೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನ ಊಟ ಮುಗಿಸಿ ಪಾತ್ರೆ ಎಲ್ಲ ತೊಳೆದು ಟಬ್ಬಿಗೆ ಹಾಕಿಟ್ಟಿದ್ದೆ ಅಲ್ವಾ, ಅಷ್ಟರಲ್ಲಾಗಲೇ ನಮ್ಮನೆಯವರು ಕೂಡ ಬಂದರು, ಇವತ್ತು ಟೀಗೆ ಬಂದರು. ಇವತ್ತು ಊಟ ಮುಗಿಸ್ಕೊಂಡು ಶಾಪಿಗೆ ಹೋಗಿದ್ರು ಅವರು, ಹಾಗಾಗಿ ಸ್ವಲ್ಪ ಬೇಗನೆ ಬಂದಿದ್ದಾರೆ ಟೀಗೆ. 4:45 ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ, ಕೆಲವೊಂದು ದಿನ ಲೇಟ್ ಬರ್ತಾರೆ 6:00-6:30 ಟೀಗೆ. ನಾನಿವಾಗ ಟೀ ಮಾಡ್ಕೊಳ್ತಾ ಇದ್ದೀನಿ, ಕಿಚನಲ್ಲೇ ಇದ್ದೆ, ದೋಸೆ ಹಿಟ್ಟಿಗೆಲ್ಲ ರುಬ್ಬೋಣ ಅಂತ ಬಂದಿದ್ದೆ. ಅಷ್ಟರಲ್ಲಾಗಲೇ ಇವ್ರು ಬಂದ್ರಲ್ವಾ, ಹಾಗಾಗಿ ಮೊದಲಿಗೆ ಟೀ ಕುಡ್ಕೊಂಡು ಆಮೇಲೆ ಕೆಲಸ ಮಾಡಿದ್ರೆ ಆಯಿತು ಅಂತ.
ಟೀ ಎಲ್ಲ ಕುಡ್ದಿದ್ದೆ ನಾನಿಲ್ಲಿ ದೋಸೆ ಹಿಟ್ಟಿಗೆ ರುಬ್ಕೊಳ್ತಾ ಇದ್ದೀನಿ. ದೋಸೆ ಹಿಟ್ಟನ್ನು ರುಬ್ಕೊಳ್ಳೋದು ನಾನು ಯಾವಾಗ್ಲೂ ಗ್ರೈಂಡರಲ್ಲೇ ಸ್ನೇಹಿತರೆ, ಮಿಕ್ಸಿನಲ್ಲಿ ರುಬ್ಬೋದಿಲ್ಲ. ನೀವು ಮತ್ತೆ ಕೇಳ್ಬೋದು ಯಾಕೆ ಗ್ರೈಂಡರಲ್ಲೇ ರುಬ್ಕೊಳ್ಳೋದು ಅಂತ. ಗ್ರೈಂಡರಲ್ಲಿ ರುಬ್ಬಿದ್ರೇ ಏನೋ ಒಂದು ರೀತಿ ರುಚಿ ಅಂತ ಅನಿಸೋದು. ಹಾಗಾಗಿ ನಮ್ಮನೆಯಲ್ಲಿ ಮಸಾಲೆ ದೋಸೆ ಹಿಟ್ಟನ್ನೆಲ್ಲ ಗ್ರೈಂಡರಲ್ಲೇ ರುಬ್ಬಬೇಕು ನಮ್ಮನೆಯವರಿಗೆ. ಸಂಜೆ 5:30-6 ಗಂಟೆ ಆಗಿತ್ತು. ನಾನು ದೇವರಿಗೆ ದೀಪ ಹಚ್ಚಿಬಿಟ್ಟು ಕಿಚನ್ಗೆ ಹೋಗ್ತಾ ಇದ್ದೀನಿ ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ ಅಂತ. ವೀವರ್ಸ್ ಒಬ್ಬರು ನನಗೆ ಕೇಳ್ತಾ ಇದ್ರು, ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ತೀರಿ, ವಿಡಿಯೋ ಮಾಡಿ ಅಂತ. ಚಪಾತಿ ಹಿಟ್ಟನ್ನು ಎಲ್ಲರೂ ಹೇಗೆ ಕಲಿಸ್ತಾರೋ ನಾನೂ ಕೂಡ ಹಾಗೇನೆ ಸ್ನೇಹಿತರೆ. ಏನಿಲ್ಲ, ಗೋಧಿ ಹಿಟ್ಟು, ಸ್ವಲ್ಪ ನೀರು, ಸ್ವಲ್ಪ ಸಕ್ಕರೆ, ಹಾಗೇ ಸ್ವಲ್ಪ ಉಪ್ಪು, ಎಣ್ಣೆ ಹಾಕಿಬಿಟ್ಟು ಕಲಿಸ್ಕೊಳ್ತೀನಿ. ಹಿಟ್ಟನ್ನೆಲ್ಲ ಕಲಸಾಗಿದ ನಂತರ ಇನ್ನೊಮ್ಮೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹಿಟ್ಟನ್ನು ಚೆನ್ನಾಗಿ ನಾದಿಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಡ್ತೀನಿ. ಸ್ವಲ್ಪ ಹೊತ್ತು ಹಿಟ್ಟನ್ನು ಹಾಗೆ ಇಟ್ಟರೆ ಚಪಾತಿ ಕೂಡ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಸಂಜೆ ನಾನಿಲ್ಲಿ ಕಮೆಂಟ್ಸ್ಗೆಲ್ಲ ರಿಪ್ಲೈ ಹಾಕ್ತಾ ಕೂತಿದ್ದೀನಿ. ಅಕ್ಕ ಕೂಡ ಕಾಲ್ ಮಾಡಿದ್ರು, ಅಕ್ಕನ ಜೊತೆ ಎಲ್ಲ ಮಾತಾಡಿಕೊಂಡು ಟಿ ವಿ ನೋಡ್ತಾ ನೋಡ್ತಾ ಕಮೆಂಟ್ಸ್ಗೆ ರಿಪ್ಲೈ ಹಾಕ್ತಾ ಇದ್ದೀನಿ. ರಾತ್ರಿ 9:30 ಆಗಿತ್ತು. ಇವತ್ತು ಚಪಾತಿ ಮತ್ತು ಅದ್ರ ಜೊತೆ ತಿನ್ನೋದಕ್ಕೆ ಚಟ್ನಿ ಮಾಡಿದ್ದೆ, ಹಾಗೆ ಕಷಾಯ ಕೂಡ ಮಾಡಿದ್ದೆ. ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೆ ಚಟ್ನಿ ತುಂಬ ಚೆನ್ನಾಗಾಗಿದೆ ಅಂತ, ಆಸೆ ತೋರಿಸ್ತಾ ಇದೆಯಾ ಅಂತ ಕೇಳ್ತಾ ಇದ್ರು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೆ ಅಲ್ವಾ, ಹಾಗಾಗಿ ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ಶುಕ್ರವಾರ, ತಿಂಡಿ ಎಲ್ಲ ಮುಗಿಸಿ ಕೂತ್ಕೊಂಡಿದ್ದೀನಿ. ಈ ವ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಕೂತಿದ್ದೀನಿ. ಈ ವ್ಲಾಗನ್ನ ಎಂಡ್ ಮಾಡೋದಕ್ಕಿಂತ ಮುಂಚೆ ನನಗೊಂದು ಕಾಮೆಂಟ್ ಇದೆ. ಅನಿತಾ ರಮೇಶ್ ಅವರ ಕಾಮೆಂಟ್ ಅನ್ನ ಓದ್ತಾ ಇದ್ದೀನಿ. ಹಾಯ್ ಅಕ್ಕ, ನೀವು ರಾಯರನ್ನ ತುಂಬಾ ನಂಬುತ್ತೀರಾ, ಅವರಿಂದ ನಿಮ್ಗೆ ಎಷ್ಟು ಪವಾಡ ಆಗಿದೆ ತಿಳಿಸಿ ಅಕ್ಕ. ಯಾಕೆ ಅಂದ್ರೆ ಇವಾಗ ಸುಮಾರು ಜನ ನನ್ಗೆ ರಾಯರು ಕನಸಲ್ಲಿ ಬಂದ್ರು, ಕಷ್ಟ ದೂರ ಮಾಡಿದ್ರು ಅಂತ ತುಂಬಾ ನೋಡಿದೀನಿ, ಆಮೇಲೆ ಕೇಳಿದೀನಿ. ಇವಾಗ ನಿಮ್ಮ ಬಾಯಿಂದ ನಿಮಗೆ ಆದ ಅನುಭವ ಕೇಳಬೇಕು. ಪ್ಲೀಸ್ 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 ವ್ಲಾಗ್ ಅಲ್ಲಿ ಹೇಳಿ ಹೇಳ್ಬೇಕು ಇವತ್ತು, ಗುರುವಾರ ಬೇರೆ, ಪ್ಲೀಸ್ ಪ್ಲೀಸ್ ಅಂತ ಕಾಮೆಂಟ್ ಮಾಡಿದ್ದು. ವೇಟ್ ಮಾಡ್ತಾ ಇರ್ತೀನಿ ಅಂತಾನು ಮೆಸೇಜ್ ಹಾಕಿದ್ದಾರೆ, ವೇಟ್ ಮಾಡ್ತಾ ಇರ್ತೀನಿ ವಿಡಿಯೋ ಮಾಡಿ ಅಂತ. ನಿನ್ನೆ ದಿನ ನನಗೆ ಕಳಿಸಿದಂತಹ ಕಾಮೆಂಟು ಅನಿತಾ ರಮೇಶ್ ಅವರು. ನಾನು ಕೂಡ ತುಂಬಾ ನೋಡಿದೀನಿ ಸ್ನೇಹಿತರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಯೂಟ್ಯೂಬ್ ಅಲ್ಲೆಲ್ಲ ಹಾಕ್ತಾ ಇರ್ತಾರೆ, ರಾಯರು ಪವಾಡ ಮಾಡಿದ್ರು, ಕನ್ಸಲ್ ಬಂದ್ರು ಅಂತೆಲ್ಲಾನು. ನಾನು ಕೂಡ ತುಂಬಾ ನೋಡಿದೀನಿ ಇತ್ತೀಚೆಗೆ, ರೀಸೆಂಟ್ ಆಗಿ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲಾನು ಕೂಡ ನೋಡಿದೀನಿ. ನನ್ನ ಜೀವನದಲ್ಲಿ ಅಂತಹ ಪವಾಡ ಏನು ಕೂಡ ಆಗ್ಲಿಲ್ಲ. ನಾನು ಇವತ್ತಿಗೂ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ, ಏನಾದ್ರೂ ಒಂದು ಮಿರಾಕಲ್ ಆಗ್ಲಿ, ಪವಾಡ ಆಗ್ಲಿ ಅಂತೆಲ್ಲಾನು ಬೇಡ್ಕೊಳ್ತಾ ಇರ್ತೀನಿ. ಇಲ್ಲ ಅಂತ ಅಲ್ಲ, ಹಾಗಂತ ಏನು ಕೂಡ ಪವಾಡ ಎಲ್ಲ ನಡೆದಿಲ್ಲ ಸ್ನೇಹಿತರೆ. ನಾನು ದೇವರನ್ನ ತುಂಬಾ ನಂಬ್ತೀನಿ, ಒಳ್ಳೇದಾಗತ್ತೆ. ನಮ್ಗೆ ಏನೋ ಒಂದು ನಂಬಿಕೆ, ನಾವು ನಂಬಿದಂತಹ ದೇವರು ನಮ್ಮನ್ನ ಕೈ ಬಿಡೋದಿಲ್ಲ ಅನ್ನುವಂಥದ್ದು. ತುಂಬಾ ಬಾರಿ ಸಾಕಷ್ಟು ನಾವು ಕಷ್ಟಗಳನ್ನ ನೋವುಗಳನ್ನೆಲ್ಲ ಎದುರಿಸಿದೀವಿ, ಇಲ್ಲ ಅಂತಲ್ಲ. ಇನ್ನೇನ್ ಆಯ್ತಪ್ಪ, ಮುಗ್ದೆ ಹೋಯ್ತು, ಇದ್ರಿಂದ ನಮ್ಗೆ ಹೊರಗಡೆ ಬರೋದಕ್ಕಾಗೋದಿಲ್ಲ ಅಂತ ಅಂದಾಗ ಲಾಸ್ಟ್ ಮೂಮೆಂಟ್ ಅಲ್ಲೆಲ್ಲಾನು ದೇವ್ರು ನಮ್ಮನ್ನ ಕೈ ಹಿಡ್ದಿದ್ದಾರೆ. ಒಳ್ಳೇದಾಗಿದೆ, ಇಲ್ಲ ಅಂತ ಅಲ್ಲ. ಹಾಗಂತ ನನ್ನ ಜೀವನದಲ್ಲಿ ಯಾವುದೇ ರೀತಿ ಪವಾಡಗಳಾಗ್ಲಿ ಕನ್ಸಾಗ್ಲಿ ಖಂಡಿತ ಇಲ್ಲ ಸ್ನೇಹಿತರೆ. ಕನ್ಸಲ್ಲಿ ಬಂದು ಆ ರೀತಿಯೆಲ್ಲ ಆಗಿದ್ದಿಲ್ಲ. ದೇವ್ರಲ್ಲಿ ನಾನು ಇನ್ನೂ ಕೂಡ ಕೇಳ್ಕೊಳ್ತಾ ಇದ್ದೀನಿ, ದೇವ್ರೇ ಒಂದು ಮಿರಾಕಲ್ ಆಗ್ಲಿ ಅಂತೆಲ್ಲಾನು. ಇವಾಗ ನಾವು ಕೂಡ ಒಂದು ಕಷ್ಟದ ಸಂದರ್ಭದಲ್ಲಿ ಇದೀವಿ. ನಾನು ತುಂಬಾ ಬಾರಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ, ಏನಾದ್ರೂ ಒಂದು ಪವಾಡ ಆಗ್ಲಿ, ಇದರಿಂದ ಹೊರಗಡೆ ಕರ್ಕೊಂಡ್ ಬಾ ದೇವ್ರೆ ಅಂತ ನಾನು ಕೂಡ ಬೇಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಕೊಂಡಿದೀನಿ. ಮುಂದೊಂದಿನ ಆ ರೀತಿ ಆದ್ರೆ ಖಂಡಿತ ಹೇಳ್ಕೊಳ್ತೀನಿ. ಇನ್ನ ನಾನು ಈ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೋಗಿ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.